16ನೇ ಶತಮಾನದಲ್ಲಿ ಕೆಳದಿ ನಾಯಕರ ರಾಜಧಾನಿಯಾಗಿದ್ದ ತಾಣ. ವಿಜಯನಗರ ಮತ್ತು ಹೊಯ್ಸಳ ಶೈಲಿಯ ಶ್ರೇಷ್ಠ ಶಿಲ್ಪಕಲೆಯ ಮಿಶ್ರಣ. ಹಲೋ ಕರ್ನಾಟಕ, ನಾವಿದ್ದೀವಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸುಮಾರು 6 ಕಿಲೋಮೀಟರ್ ಒಳಭಾಗದಲ್ಲಿರುವ ಇಕ್ಕೇರಿಯಲ್ಲಿ. ಈ ದೇವಾಲಯದ ಪ್ರಮುಖ ದೇವರು ಅಘೋರೇಶ್ವರ, ಅಂದರೆ ಶಿವನ ಒಂದು ರೂಪ. ಈ ದೇವಾಲಯದ ಮುಂಭಾಗದಲ್ಲಿ ಒಂದು ದೊಡ್ಡ ನಂದಿಯ ಮಂಟಪವಿದೆ. ಇಲ್ಲಿನ ಗೋಡೆಗಳು, ಸ್ತಂಭಗಳು, ಸಂಧ್ಯಾ ದೃಶ್ಯ ಮತ್ತು ನೃತ್ಯ ಮಾದರಿಗಳು. ಈ ದೇವಾಲಯವು ಐತಿಹಾಸಿಕ ಜಾಗವಾಗಿದ್ದು, ಈ ಜಾಗ ಮಲೆನಾಡಿನ ಇತಿಹಾಸ ಮತ್ತು ಶಕ್ತಿ ತತ್ವಗಳ ಪ್ರತೀಕವಾಗಿದೆ.